ಸತತ ಮೂರು ತಿಂಗಳುಗಳಿಂದ ಬತ್ತಿ ಬರಡಾದ ಕೃಷ್ಣೆಗೆ ಮತ್ತೆ ಜೀವಕಳೆ ಬಂದಿದೆ. ಹೌದು, ಮಹಾರಾಷ್ಟ್ರ ಭಾಗದಲ್ಲಿ ಭಾರಿ ಪ್ರಮಾಣ ಮಳೆಯಾಗುತ್ತಿದ್ದು ಕೃಷ್ಣಾ ನದಿ ಮೈದುಂಬಿ ಹರಿಯುತ್ತಿದೆ. ರಾಯಬಾಗ್ ತಾಲೂಕಿನ ಶ್ರೀ ಕೃಷ್ಣಾ ನದಿಗೆ ಹೊಂದಿಕೊಂಡಿರುವ ದಿಗ್ಗೇವಾಡಿ, ಜಲಾಲ್ಪುರ್, ಬಿರಡಿ, ಚಿಂಚಲಿ, ಕುಡ್ಚಿ, ಶಿರ್ಗೂರ್, ಗುಂಡವಾಡ್ ಹಾಗೂ ಕೇಮ್ಲಾಪುರ್, ಸಿದ್ದಾಪುರ್ ಗ್ರಾಮಗಳ ಜನತೆ ನೀರಿನ ಬವಣೆಯಿಂದ ನೆಟ್ಟಿಸಿರು ಬಿಡುವಂತಾಗಿದೆ. ಆದರೆ ಇಲ್ಲಿ ಮಹಾಪುರ ಬಂದು ಮತ್ತೆ ಸಂಕಷ್ಟಕ್ಕೆ ಸಿಲುಕುವಂತಹ ಆತಂಕ ಸೃಷ್ಟಿಯಾಗಿದೆ. ಮಹಾರಾಷ್ಟ್ರದ ರಾಜಾಪುರ್ ಡ್ಯಾಂಗೆ ಅಡ್ಡಲಾಗಿ ಹಾಕಿದ್ದ ಮಣ್ಣಿನ ಒಡ್ಡು ಒಡೆದು ಭಾರಿ ಪ್ರಮಾಣದಲ್ಲಿ ನೀರು ಹರಿಯುತ್ತಿದ್ದು ಅತಿವೃಷ್ಟಿಯ ಭಯ ಈ ಭಾಗದ ಜನರಲ್ಲಿ ಮನೆ ಮಾಡಿದೆ. ಹಲವು ಕಡೆ ಗ್ರಾಮದ ಸೇತುವೆಗಳು ಸಂಪೂರ್ಣ ಮುಳುಗಿದ್ದು ಸಂಚಾರ ಸ್ಥಗಿತಗೊಂಡಿದೆ. ವಯೋವೃದ್ಧರ ಮನೆಗೆ ತೆರಳಿ ಪಿಂಚಣಿ ಸೌಲಭ್ಯ ಕಲ್ಪಿಸಿ ಎಂದು ಕಂದಾಯ ಇಲಾಖೆಯ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜ ಅವರು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ವಯೋವೃದ್ಧ ಹಿರಿಯ ಜೀವಿಗಳು ಕಚೇರಿಗೆ ಅಲೆದಾಡಿ ವೃದ್ಧಾಪ ವೇತನ, ಸಂಧ್ಯಾ ಸುರಕ್ಷಾ, ಪಿಂಚಣಿ ಯೋಜನೆಯ ಸೌಲಭ್ಯ ಪಡೆಯುವುದು ಕಷ್ಟ. ಇಂತಹ ಪ್ರಕರಣಗಳಲ್ಲಿ ಗ್ರಾಮಲೆಕ್ಕಿಗರು ಮತ್ತು ಇತರ ಸಿಬ್ಬಂದಿಯವರು ವಯೋವೃದ್ಧರು ವಾಸವಿರುವ ಮನೆಗಳಿಗೆ ಕಳುಹಿಸಿ ದಾಖಲೆಗಳನ್ನು ಪಡೆದು ಪರಿಶೀಲಿಸಿ ಅವರಿಗೆ ಪಿಂಚಣಿ ಸೌಲಭ್ಯವನ್ನು ಮಂಜೂರಾತಿಗೆ ಆದೇಶ ನೀಡಬೇಕೆಂದು ಕಂದಾಯ ಇಲಾಖೆಯ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜ ಅವರು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಕಲಬುರಗಿ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಕಂದಾಯ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಅವರು, ಜಿಲ್ಲೆಯಲ್ಲಿ 1.9 ಲಕ್ಷ ಜನ ಸಾಮಾಜಿಕ ಪಿಂಚಣಿ ಪಡೆಯುತ್ತಿದ್ದು ಅವರೆಲ್ಲರೂ ಸಮರ್ಪಕವಾಗಿ ಪಿಂಚಣಿ ಸೌಲಭ್ಯ ಪಡೆಯುತ್ತಿದ್ದಾರೆ ಎಂಬುದನ್ನು ಗ್ರಾಮ ಲೆಕ್ಕಿಗರಿಂದ ಮಾಹಿತಿ ಪಡೆಯಿರಿ ಎಂದರು. ಸಾಮಾಜಿಕ ಪಿಂಚಣಿಯ ಸಮಸ್ಯೆಗಳು ಮತ್ತು ಕಂದಾಯ ಇಲಾಖೆಯ ಕುಂದುಕೊರತೆಗಳ ನಿವಾರಣೆಗೆ ಜಿಲ್ಲಾಧಿಕಾರಿಗಳು ಹೋಬಳಿ ಮಟ್ಟದಲ್ಲಿ ನಿಯಮಿತವಾಗಿ ಪಿಂಚಣಿ ಮತ್ತು ಕಂದಾಯ ಅದಾಲತ್ ನಡೆಸಿ ಸ್ಥಳದಲ್ಲಿಯೇ ಪರಿಹಾರಕ್ಕೆ ಮುಂದಾಗಬೇಕು. ಪಿಂಚಣಿ ಆದೇಶ ಪಡೆದರೂ ನಾನಾ ಕಾರಣಗಳಿಂದ ಪಿಂಚಣಿ ಹಣ ಫಲಾನುಭವಿಗಳ ಖಾತೆಗೆ ಜಮಾವಾಗುವುದಿಲ್ಲ. ಇಂತಹ ಅನೇಕ ಸಮಸ್ಯೆಗಳನ್ನು ಅದಾಲತ್ನಲ್ಲಿ ಬಗೆಹರಿಸಬಹುದಾಗಿದೆ ಎಂದು ಐವನ್ ಡಿಸೋಜ ತಿಳಿಸಿದರು. ಅಧಿಕಾರಿಗಳು ಹಳ್ಳಿ ಪ್ರವಾಸ ಮಾಡಿ ಜನರ ನೋವು ನಲಿವುಗಳಿಗೆ ಸ್ಪಂದಿಸಿ ಎಂದು ಸಚಿವ ಆರ್ವಿ ದೇಶಪಾಂಡೆ ಅವರು ಹೇಳಿದರು. ಬಡ ಕೂಲಿ ಕಾರ್ಮಿಕರ ಮತ್ತು ರೈತಾಪಿ ವರ್ಗದವರ ನೋವು ನಲಿವುಗಳನ್ನು ಆಲಿಸಲು ಮತ್ತು ಗ್ರಾಮೀಣ ಹಂತದಲ್ಲಿ ಸರ್ಕಾರದ ಯೋಜನೆಗಳ ಸಮರ್ಪಕ ಅನುಷ್ಠಾನವಾಗುತ್ತಿದೆಯೇ ಎಂಬುದನ್ನು ಅರಿಯಲು ಪ್ರಾದೇಶಿಕ ಆಯುಕ್ತರು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿಇಒಗಳು ಕಡ್ಡಾಯವಾಗಿ ಹಳ್ಳಿ ಪ್ರವಾಸ ಮಾಡಬೇಕೆಂದು ಕಂದಾಯ ಸಚಿವ ಆರ್ವಿ ದೇಶಪಾಂಡೆ ಹೇಳಿದರು. ಇಲ್ಲಿನ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಬರ ಕಾಮಗಾರಿಗಳ ಕುರಿತು ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿದ ಅವರು, ಕಂದಾಯ ಇಲಾಖೆ ಮಾತ್ರ ಇಲಾಖೆಯದ್ದಂತೆ ವೃದ್ಧಾಪ್ಯ, ವಿಧವಾ, ವಿಕಲಚೇತನ ವೇತನ, ಜಾತಿ ಆದಾಯ ಪತ್ರ, ಪಹಣಿ, ಮುಟೇಷನ್, ಜಮೀನು ಪರಿವರ್ತನೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಪಡೆಯಲು ಜನರು ಕಚೇರಿಗೆ ಬರ್ತಾರೆ. ವಿನಾಕಾರಣ ಸಾರ್ವಜನಿಕರನ್ನು ಅಲೆದಾಡಿಸದೆ ನಿಗದಿತ ಸಮಯದಲ್ಲಿ ಅರ್ಜಿಗಳನ್ನು ವಿಲೇವಾರಿ ಮಾಡಬೇಕು. ಇದಕ್ಕಾಗಿ ಅಧಿಕಾರಿಗಳು ತುಂಬಾ ಕ್ರಿಯಾಶೀಲತೆಯಿಂದ ಇಲ್ಲಿ ಕಾರ್ಯನಿರ್ವಹಿಸಲು ಅಗತ್ಯವಿದೆ ಎಂದರು. ಬರ ಕಾಮಗಾರಿ ನಿರ್ವಹಣೆಗಾಗಿ ಜಿಲ್ಲೆಗೆ ಈಗಾಗಲೇ ಟಾಸ್ಕ್ ಫೋರ್ಸ್ ನಡಿ ಪ್ರತಿ ತಾಲೂಕಿಗೆ 1.25 ಕೋಟಿ ರೂಪಾಯಿಗಳಂತೆ ಅನುದಾನ ನೀಡಲಾಗಿದೆ. ಜಿಲ್ಲಾಧಿಕಾರಿಗಳ ಬಳಿ ಇನ್ನೂ 12 ಕೋಟಿ ರೂಪಾಯಿ ಅನುದಾನ ಲಭ್ಯವಿದೆ. ಅನುದಾನ ಬಳಸಿಕೊಂಡು ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಮತ್ತು ಜಾನುವಾರುಗಳಿಗೆ ಮೇವು ಕೊರತೆಯಾಗದಂತೆ ನೋಡಿಕೊಳ್ಳಬೇಕು. ಪ್ರತಿ ತಹಸೀಲ್ದಾರ್ ಖಾತೆಯಲ್ಲಿ ಕನಿಷ್ಠ 40 ಲಕ್ಷ ರೂಪಾಯಿ ಅನುದಾನ ಇರುವಂತೆ ನೋಡಿಕೊಳ್ಳಬೇಕು. ಕುಡಿಯುವ ನೀರು ಸರಬರಾಜು ವಿಷಯದಲ್ಲಿ ನಿರ್ಲಕ್ಷ್ಯ ವಹಿಸುವುದನ್ನು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಪಾರದರ್ಶಕರಿರಬೇಕು, ಬೇರೆ ಕೆಲಸ ಆಗದಲ್ಲಿ ಅಧಿಕಾರ ತಹಸೀಲ್ದಾರ್ ಕೊಟ್ಟಿದೆ. ಆದರೆ ಒಂದು ರೈಡರು ಹಾಕಿದ್ದೇವೆ, ತಹಸೀಲ್ದಾರ್ ಯಾವುದೂ ಟ್ಯಾಂಕರ್ ಸ್ಯಾಂಕ್ಷನ್ ಮಾಡೋಕ್ಕಿಂತ ಮುಂಚೆ GPS ಹಾಕ್ತದೆ. ಮತ್ತು ಯಾವ ದಿನ ಟ್ಯಾಂಕರ್ ಅದನ್ನ DC CO ಇಂಪ್ಲಿಮೆಂಟ್ ಮಾಡಬೇಕು, ಅಂತ ಟ್ಯಾಂಕರ್ ಟ್ಯಾಂಕರ್ ಹಾಕಿದೆ ಅಂತ ಅದು ಬಂದಾಗಿದೆ. ಅದರ ನಂತರ ಈಗ ಇಲ್ಲಿ ನಮ್ಮ NDRF SDRFನಲ್ಲಿ ಸರ 17-18 ಕೋಟಿ ಅಂದಾಜು ನಾವು ಜಿಲ್ಲಾಧಿಕಾರಿ ಕೊಟ್ಟಿದ್ವಿ. ಅದು ಅಂದಾಜು ಒಂದು 5-6 ಕೋಟಿ ರೂಪಾಯಿ ಅವರು ಕುಡಿಯುವ ನೀರು, ಬಾಕಿ ಎಲ್ಲ ಮೇವು ಇದಕ್ಕೆ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ. ಇನ್ನೂ ಒಂದು ಅಂದಾಜು 12 ಕೋಟಿ ಅವ್ರ ಕಡೆ ಇದೆ. ಪ್ರತಿಯೊಂದು ತಹಸೀಲ್ದಾರ ಕಡೆ ಕನಿಷ್ಠ 30-40 ಲಕ್ಷ ರೂಪಾಯಿ ಇಟ್ಟಿದ್ದೇವೆ. ಯಾಕಂದರೆ ಎಲ್ಲ ಜಿಲ್ಲಾಧಿಕಾರಿಗಳು ನೋಡಬಾರ್ದು,
ತಕ್ಷಣ ಕ್ರಮ ತಗೊಂಡಿದ್ದೆ. ಮೇವಿನ ಕೊರತೆ ಜಿಲ್ಲೆಯಲ್ಲಿ ಇಲ್ಲ. ಮೇವಿನ ಬ್ಯಾಂಕ್ ಹತ್ತೊಂಬತ್ತು ಮೇವಿನ ಬ್ಯಾಂಕ್ಗಳು ಇದಾಗಿವೆ. ಎಲ್ಲೆಲ್ಲ ಅವಶ್ಯಕತೆ ಎಲ್ಲ ಮಾಡಬೇಕು ಅಂತ ಹೇಳಿದ್ದೀರ? ಜಾಧವ್ ಶಾಸಕರು ಹೇಳಿದ್ದು ತಮ್ಮ ಕ್ಷೇತ್ರದಲ್ಲಿ ಮೇವಿನ ಬ್ಯಾಂಕ್ ಆಗಬೇಕು ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಜಿಲ್ಲಾಧಿಕಾರಿಗೆ ತಕ್ಷಣ ಪ್ರಾರಂಭ ಮಾಡಿ ಹೇಳಿದ್ದೇನೆ. ಅಷ್ಟೇ ಅಲ್ಲ, ನಮ್ಮ ಕಲಬುರಗಿ ಗ್ರಾಮಾಂತರ ಶಾಸಕರು ಮತ್ತು ಇವರು ಸಹ ನಮ್ಮ ಕಡೆ ಇನ್ನೂ ಕುಡಿಯುವ ನೀರಿನ ಅಭಾವ ಇದೆ. ಕುಶುಬರಿ ಗ್ರಾಮ ಅಂತ ಹೇಳಿದ್ರು, ಕುಷ್ಟೂರು ಗ್ರಾಮದಲ್ಲಿ ಅಂತ ಹೇಳಿದ್ರು. ಅಲ್ಲಿ ಸಹ ಇಮಿಡಿಯೇಟ್ಲಿ ಸಿ ಒ ತಹಸೀಲ್ದಾರರು ಮತ್ತು ಅವ್ರ ಎಮ್ ಎಲ್ ಎ ಕೂತು ಇಮಿಡಿಯೇಟ್ಲಿ ಎಷ್ಟು ಅಡಿಷನ್ ಬೇಕು, ಅವ್ರು ಟ್ಯಾಂಕರ್ಸಲ್ಲಿ ಹಾಕಿ ಕುಡಿಯುವ ನೀರಿನ ವ್ಯವಸ್ಥೆ ಅದು 11,000 ಜನಸಂಖ್ಯೆ ಇದೆ ಅಂತ ಹೇಳಿದ್ರು. ಆ ವ್ಯವಸ್ಥೆ ಇಮಿಡಿಯೇಟ್ ಮಾಡಲಿಕ್ಕೂ ಹೇಳಿದ್ದೇವೆ. ಹಾಗಾಗಿ ಕುಡಿಯುವ ನೀರಿನ ವಿಚಾರದಲ್ಲಿ, ಮೇವಿನ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ದನಕರಕ್ಕೆ ಕುಡಿಯುವ ನೀರಿನ ಅಭಾವ ಆಗಬಾರ್ದು, ಜನರು ಆಗಬಾರ್ದು. ನೀರಿನ ಲಭ್ಯತೆ ಇದ್ದರೆ ಅದು ಮಾಮೂಲು ಎಷ್ಟೋ ದೂರಿದ್ರೂ ಸಹ ಸರ್ಪಾಕ್ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದೇವೆ. ಅದೇ ಪ್ರಕಾರ ಗುಳೆಯಾಗಿ ಹೋಗಬಾರ್ದು, ಆ ದಿಕ್ಕಿನಲ್ಲಿ ಕ್ರಮ ಕೊಟ್ಟೇವೆ. ಜಿಲ್ಲಾ ಪಂಚಾಯತಿಂದ ಸರ್ ಏನು ಸಿಗೋದೇ 15 ಲಕ್ಷ ಮಾನವ ದಿನಗಳು ಸೃಷ್ಟಿ ಅವರು ಮಾಡಿದ್ದಾರೆ. ಆದರೆ ನಮ್ಮ ಜಿಲ್ಲಾ ಸಚಿವರು ಒಳ್ಳೆ ಸಲಹೆ ಕೊಟ್ಟಿದ್ದಾರೆ. ಯಾಕಂದರೆ ಈ ನರೇಗಾ ವರ್ಕ್ಸ್ ಅವಲ್ಲ, ಪ್ರತಿ ಒಂದು ಪಂಚಾಯತಿಗೆ ಕನಿಷ್ಠ ಒಂದು ತಗೊಳ್ಳಿ ನಾವು ಹೇಳಿದ್ದೇವೆ. ಅವಶ್ಯಕತೆ ಇದ್ದರೆ 4-5 ತೊಗೊಳ್ಬೋದು. ಆದರೆ ಅದು ಕೆಲವು ತಾಲೂಕಾದ್ರೆ ನಿಜವರ್ಗಿ, ಅದರ ಚಿಂಚೋಳಿ ಇಲ್ಲೇ ಕೆಲಸ ಆಗ್ತಾ ಇದೆ. ಇನ್ನೂ ಹೆಚ್ಚಿನ ಕೆಲಸ ಅಲ್ಲೇ ಆಗಬೇಕಂತ ಅವರ ಸೂಚನೆಗಳು ಕೊಟ್ಟಿದ್ದೇವೆ. ದೆನ್ ನಮ್ಮ ಸ್ವಲ್ಪ ವಾತಾವರಣ ತಿಳು ಆಗಿದೆ, ಆದರೆ ನಮ್ಮ ಫೆಡರಲ್ ಫೋರ್ಕಾಸ್ಟ್ ಪ್ರಭು ಅಂತ ನಮ್ಮ ಸೇನಾ ಅಧಿಕಾರಿಗಳು ಬೆಂಗಳೂರು ಬಂದಿದ್ದರು. ಅವ್ರು ಹೇಳ್ತಾರೆ ನೆಕ್ಸ್ಟ್ 2-3 ದಿನದಲ್ಲಿ ಪುನಃ ಇಲ್ಲಿ ಮಳೆ ಆಗ್ಬೋದು. ಅದರ ಥರ ಒಂದು ಡ್ರಾಯ್ಸ್ ಫೈಲ್ ಇದ್ದರೆ ಪುನಃ 3-4 ದಿನದಲ್ಲಿ ಮತ್ತೆ ಮಳೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ಎಸ್ಪೆಷಲಿ ನಮ್ಮ ಎಲ್ಲೇ ವೀರಶೈವ ಮಹಾಸಭಾದ ಸದಸ್ಯ ಎಂಎಸ್ ಪಾಟೀಲ್ ನರಿಬೋಳ್ ರಾಜೇಶ್ ಹಾಗರ್ಗಿ ಅವರು ಇಲ್ಲಸಲ್ಲದ ಆರೋಪ ಮಾಡಿ ಸಮಾಜದ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಮಹಾಸಭಾದ ಯುವ ಘಟಕದ ಅಧ್ಯಕ್ಷ ಸುರೇಶ್ ಪಾಟೀಲ್ ಜೋಗೂರ್ ಆರೋಪಿಸಿದ್ದಾರೆ. ಕಲಬುರಗಿ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸುರೇಶ್ ಪಾಟೀಲ್ ಜೋಗೂರ್, ವೀರಶಿವ ಮಹಾಸಭಾದ ಸದಸ್ಯರಾದ ಎಂಎಸ್ ಪಾಟೀಲ್ ನರಿಬೋಳ್ ಮತ್ತು ರಾಜೇಶ್ ಹಾಗರ್ಗಿ ಅವರು ವೀರಶಿವ ಮಹಾಸಭಾದ ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರು ಮತ್ತು ಕಲಬುರಗಿ ಜಿಲ್ಲಾ ಘಟಕದ ಪದಾಧಿಕಾರಿಗಳ ವಿರುದ್ಧ ಇಲ್ಲಸಲ್ಲದ ಆರೋಪ ಮಾಡುತ್ತಿದ್ದಾರೆ. ಅವರು ಇದೇ ರೀತಿ ಮುಂದುವರೆಸಿದರೆ ಅವರನ್ನು ಸಮಾಜದಿಂದ ಬಹಿಷ್ಕಾರ ಹಾಕುವ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ. ಮಹಾಸಭಾದ ಕಲಬುರಗಿ ಅಧ್ಯಕ್ಷರಾದ ಅರುಣ್ಕುಮಾರ್ ಪಾಟೀಲ್ ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ, ತಮ್ಮ ಸ್ವಂತ ಖರ್ಚಿನಲ್ಲಿ ಸಮಾಜ ಕಾರ್ಯಗಳನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ, ಅಂತವರ ಬಗ್ಗೆ ಸುಳ್ಳು ಆರೋಪ ಮಾಡಲಾಗುತ್ತಿದೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ. ಬಡಿಸ್ತಂದರೆ ಅರುಣ್ಕುಮಾರ್ ಪಾಟೀಲ್ ಹತ್ರದಲ್ಲಿ ಯಾವುದೇ ಒಂದು ನಮ್ಮ ಸಮಾಜಸಭಾ ಇದು ಕಾರ್ಯಕ್ರಮ ಮಾಡೋಕ್ಕಂದ್ರೆ ಅವ್ರ ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡಿದ್ದಾರೆ. ಸಮಾಜದ ಯಾವುದೇ ಒಂದು ರೂಪಾಯಿ ಕೂಡ ಅವರು ಬಳಸ್ಕೊಂಡಿಲ್ಲ. ಅರುಣ್ಕುಮಾರ್ ಪಾಟೀಲ್ ಹತ್ರದಲ್ಲಿ ಸುಮಾರು ಒಂದು ಮಹಿಳಾ ಒಂದು ಹಾಸ್ಟೆಲ್ ಒಂದು ಕೂಡ ಮಾಡಲು ಅವರು ನಿರ್ಧಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಂದು ಬಸವೇಶ್ವರ ಮೂರ್ತಿ ಕೂಡ ಅವರ ನೇತೃತ್ವದಲ್ಲಿ ಮೇಲತ್ವ ಕಾರ್ಯ ಮತ್ತು ಕಾರ್ಪೊರೇಷನ್ ಮತ್ತು JDA ಕಡೆಯಿಂದ ಒಂದು 1 ಕೋಟಿ ರೂಪಾಯಿ ಒಂದು ಸೌಂದರ್ಯೀಕರಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಒಟ್ಟಿನಲ್ಲಿ ಅರುಣ್ಕುಮಾರ್ ಪಾಟೀಲ್ ಹತ್ರದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೂ ಕೂಡ ಅವರು ಸ್ವಂತ ಖರ್ಚಿನಲ್ಲೇ ಮಾಡಿದ್ದಾರೆ. ಯಾವುದೇ ಸಮಾಜದ ದುಡ್ಡು ದುರುಪಯೋಗ ಮಾಡಿಲ್ಲ. ಯಾವುದೇ ಸಮಾಜ ದುಡ್ಡು ಕೂಡ ಇಲ್ಲಿವರೆಗೆ ಬ್ಯಾಂಕಿನಲ್ಲಿದೆ. ಏನಾದರೂ ತಮಗೆ ಏನಾಗಿದ್ದರೆ ಬಂದು ಮಾತಾಡಬೇಕು, ಸುಮ್ಮನೆ ಪತ್ರಿಕೆ ಹೇಳಿ ಕೊಡೋದು ನಿಲ್ಲಿಸಬೇಕಾಗಿ ಈ ಒಂದು ಯುವ ಘಟಕ ವತಿಯಿಂದ ಹೇಳ್ತಾ ಇದ್ದೇನೆ. ಇಲ್ಲ, ಅವರಿಗೆ ನಾವು ಸಮಾಜಕ್ಕೆ ತಕ್ಕ ಪಾಠ ಕಲಿಸ್ತದೆ. ಈಗ ಬರುವ ಚುನಾವಣೆ ಇದ್ದರೆ ಅವ್ರು ತಗದ್ದರೆ ಬಂದು ಚುನಾವಣೆ ಎದುರಿಸಲಿ, ನಾವು ಎಲ್ಲ ರೀತಿಯಲ್ಲಿ ತಯಾರಿದ್ದೇವೆ. ಅವರು ಸುಮ್ಮನೆ ಚಿಲ್ಲರೆ ಹೇಳಿಕೆ ಕೊಡುತ್ತಾ ಒಟ್ಟು ಸಮಾಜವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಅವರು ಇವತ್ತಿನ ಅವನು ಯಾರು ಪತ್ರಿಕೆ ಹೇಳ್ಕೊಡ್ತಾರೋ ಅವನು ಮೊನ್ನೆ ಕೂಡ ಸದಸ್ಯನಾಗಿದ್ದಾನೆ. ಇಲ್ಲಿವರೆಗೆ ಅವನ ಸಮಾಜದ ಯಾವ ಕಾರ್ಯಕ್ರಮದ ಬಗ್ಗೆ ಇಲ್ಲ. ಇಲ್ಲಿವರೆಗೆ ಸಮಾಜದ ಹೆಸರು ಗೊತ್ತಿಲ್ಲ, ಅವನ ಸಮಾಜದಾಗ ಯಾರು ಅಂತ ಅವನ ಹೆಸರು ಗೊತ್ತಿಲ್ಲ. ಏಕಾಏಕಿ ಬಂದು ನಾ ಸಮಾಜಾಂಗ ಮಹಾಸಭಾದವ್ರಿಗೆ ರಾಷ್ಟ್ರೀಯ ಮಹಾಸಭಾಕ್ಕೂ ದೂರ ಮಾಡ್ತಾಯಿದ್ದಾನೆ, ನಮ್ಮ ಇದು ರಾಜ್ಯಕ್ಕೂ ದೂರ ಮಾಡ್ತಾಯಿದ್ದಾನೆ. ಇಲ್ಲಿ ಜಿಲ್ಲಾ ಇವರು ಚುನಾವಣೆ ನಡೆಸಲ್ಲ, ಚುನಾವಣೆ ನಡೆಸೋರು ರಾಜ್ಯ ಘಟಕದಿಂದ ಚುನಾವಣೆ ನಡೆಸಬೇಕು. ಅದು ಎಂ ಎಸ್ ಪಾಟೀಲ್ ನರಬೋಳಿ ಮತ್ತು ಯಾರು ರಾಜೇಶ್ ಹಾಗರಿ ಕಲ್ತು ಒಂದು ಮನೆ ಹೇಳಿಕೆ ಕೊಟ್ಟಾರ. ಅವ್ರಿಗೆ ನಾನು ಖಡಾಖಂಡಿತ ಹೇಳ್ತೀನಿ, ಅವ್ರು ಏನೇ ಎಲೆಕ್ಷನ್ ತಯಾರಿದೆ, ಎಲ್ಲ ಚುನಾವಣೆ ಅದ, ಚುನಾವಣೆ ಅದಕ್ಕೆ ನಮ್ಮ ಕೈ ಇರಲ್ಲ. ನಾ ಅರುಣ್ಕುಮಾರ್ ಪಾಟೀಲ್ ಎಲೆಕ್ಷನ್ ಮಾಡಬೇಕು, ಅರುಣ್ಕುಮಾರ್ ಪಾಟೀಲ್ ಎಲೆಕ್ಷನ್ ಮಾಡಲ್ಲ.
ಎಲೆಕ್ಷನ್ ಯಾರು ಮಾಡ್ತಾರೆ ರೀ, ರಾಜ್ಯ ಘಟಕ ಮಾಡಬೇಕು. ಸುಮ್ಮನೆ ಇಲ್ಲಿ ಸಲ್ಲದ ಹೇಳ್ಕೆ ಕೊಂಡ್ಕೊಂಡ್ರು, ಚಿಲ್ಲರೆ ರಾಜಕೀಯ ಮಾಡ್ಕೋತು ಸಮಾಜದ ಬಂದರು. ಇವ್ರು ಸಮಾಜದ ಬಂದಿದ್ದ ಮೊನ್ನೆ ಮಹಾಸಭಾ ಸದಸ್ಯರಾಗ್ಯಾರ, ಇವರು ಸಮಾಜ ಸದಸ್ಯರಿದ್ದಿಲ್ಲ. 20 ವರ್ಷದಿಂದ ಅವ್ರು ಕಾರ್ಯಕ್ರಮ ಮಾಡ್ಕೊಂಡು ಬಂದರು. ಅರುಣ್ ಕುಮಾರ್ ಪಾಟೀಲ್ ಈಗ ಅವ್ರು ಹ್ಯಾಂಗಾರ ಅಂತ ಇಡೀ ಸಮಾಜ ಗೊತ್ತದೆ. ಅವ್ರು ಇದ್ರ ಇಂಥ ಆರೋಪ ಮಾಡೋದು ನಿಲ್ಲಿಸಬೇಕು. ನಿಲ್ಲಿಸಿದ್ರೆ ನಮ್ಮ ಸಮಾಜ ಕೂಡ ಅವ್ನಿಗೆ ತಕ್ಕ ಪಾಠ ಕಲಿಸ್ತೀವಿ, ಸಮಾಜದಿಂದ ಅವನಿಗೆ ಬಹಿಷ್ಕಾರ ಮಾಡ್ತೀವಿ ಅಂತ ಈ ಮಕ್ಕಳಂತ ಹೇಳ್ತಾರೆ. ಕಾಂಗ್ರೆಸ್ಗೆ 90 ವರ್ಷದ ಮೋತಿಲಾಲ್ ವೋಹ್ರಾ ತಾತ್ಕಾಲಿಕ ಪ್ರೆಸಿಡೆಂಟ್. ಮೋತಿಲಾಲ್ ವೋಹ್ರಾರನ್ನ ತಾತ್ಕಾಲಿಕ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ನೆಹರು ಗಾಂಧಿ ಪರಿವಾರದ ಅತ್ಯಾಪ್ತ ಹಾಗೂ ಹಿರಿಯ ಕಾಂಗ್ರೆಸ್ ನಾಯಕ 90 ವರ್ಷದ ಮೋತಿಲಾಲ್ ವೋಹ್ರಾರನ್ನ ನೇಮಕ ಮಾಡಲಾಗಿದೆ. ಲೋಕಸಭಾ ಚುನಾವಣೆ ಸೋಲಿನ ಹೊಣೆ ಹೊತ್ತ ರಾಹುಲ್ ಗಾಂಧಿ ಎಐಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದರು. ಇನ್ನು ತೆರವಾದ ಸ್ಥಾನಕ್ಕೆ ಶಾಶ್ವತ ಅಭ್ಯರ್ಥಿ ಸಿಗದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಮೋತಿಲಾಲ್ ವೋಹ್ರಾ ಅವರನ್ನ ನೇಮಕ ಮಾಡಿದ್ದಾರೆ. ಬಹುದಿನಗಳ ಅವರೆಗೆ ರಾಷ್ಟ್ರೀಯ ಕಾಂಗ್ರೆಸ್ನ ಖಜಾಂಚಿಯಾಗಿದ್ದ ವೋಹ್ರಾ ಈಗ ತಾತ್ಕಾಲಿಕವಾಗಿ ಕಾಂಗ್ರೆಸ್ನ ಚುಕ್ಕಾಣಿ ಹಿಡಿದಿದ್ದಾರೆ. 25 ಮೈ 2019 ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಕಿ ಬೈಠಕ್ ಹುಯಿ ಔರ್ ಮಾನ್ಯ ರಾಹುಲ್ ಗಾಂಧಿ ಜೀನೆ ಅಪ್ನಾ ಇಸ್ತೀಫಾ ದೇನೆ ಕಿ ಬಾತ್ ವಹಾ ಕಹಿ ಥಿ ಕಿ ಮೈ ಅಪ್ನಾ ಇಸ್ತೀಫಾ ದೇನಾ ಚಾಹತಾ ಹೂಂ. ಲೇಕಿನ್ ವರ್ಕಿಂಗ್ ಕಮಿಟಿ ಕಿ ಬೈಠಕ್ ಮೇ ಸಬ್ ಲೋಗೋ ನೆ ಅನುರೋಧ ಕಿಯಾ ಕಿ ಹಮ್ ಆಪ್ಕೆ ಇಸ್ತೀಫಾ ಆಪ್ ಇಸ್ ಪೇ ವಿಚಾರ ಕರೆ, ಹಮ್ ಇಸೆ ಮಂಜೂರ್ ನಹಿ ಕರ್ತೆ. ಹಮ್ ಜಾನ್ತೆ ಕಿ ರಾಹುಲ್ ಗಾಂಧಿ ಜಿ ಕಾ ನೇತೃತ್ವ ಕಾಂಗ್ರೆಸ್ ಕೆ ಲಿಯೆ ಬಹುತ್ ಹಿ ಮಹತ್ವಪೂರ್ಣ ಹೈ. ಜಬ್ ಸೆ ವೋ ಅಧ್ಯಕ್ಷ ಬನೆ ಹೈ, 2017 ಮೇ ಅಧ್ಯಕ್ಷ ಬನೆ, 2017 ಕೆ ಬಾದ್ ಮೇ ಲಗಾತಾರ್ ಕಾಂಗ್ರೆಸ್ ಸಂಗಠನ್ ಕೋ ಹರ್ ಪ್ರದೇಶ್ ಕೆ ಅಂದರ್ ಮೇ ಮಜಬೂತ್ ಕಿಯಾ. ಲೋಕಸಭಾ ಕೆ ಚುನಾವ್ ಮೇ ರಾಹುಲ್ ಗಾಂಧಿ ಜಿ ನೆ ಕೋಯ್ ಕಸರ್ ಬಾಕಿ ನಹಿ. ಜಹಾ ಕಹಿ ಪರ್ ಭಿ ಉನ್ನೊಂದು ಜರುರಿ ಸಮಜಾ ವೇ ದಿನ ಮೇ ಕೈ ಮೀಟಿಂಗ್ ಲಗಾತಾರ್ ಲೇತೆ ಥೆ ಔರ್ ಇಸ್ ಸರ್ಕಾರ ಕೆ ಬಾರೆ ಮೇ ಜೋ ಇಸ್ ಸರ್ಕಾರ ಕಿ ನಾಕಾಮಯಾಬಿಯಾ ಹೈ ಉನ್ಕೆ ಬಾರೆ ಮೇ ಕಹತೆ ಥೆ. ತೋ ಹಮ್ ಸಮಜ್ತೆ ಹೈ ಕಿ ರಾಹುಲ್ ಗಾಂಧಿ ಜಿ ಕಾ ನೇತೃತ್ವ ಕಾಂಗ್ರೆಸ್ ಕೋ ಮಂಜೂರ್ ಹೈ. ಸರ್ ಈ ಬಾತ್ ಹೈ ಕಿ ಆಪ್ಕೋ ಇಂಟ್ರಿಮ್ ಪ್ರೆಸಿಡೆಂಟ್ ಬನಾಯಾ ಗಯಾ ಹೈ ಕ್ಯಾ? ನಹೀಂ ಮುಜೆ ಕುಛ್ ಕಿ ಕೋಯ್. ಕಾಂಗ್ರೆಸ್ಗೆ ಹೊಸ ಅಧ್ಯಕ್ಷರನ್ನ ನೇಮಿಸಿದ ಒಂದೇ ಗಂಟೆಯಲ್ಲಿ ರಾಹುಲ್ ಏನ್ ಮಾಡಿದ್ದಾರೆ ಅಂತೀರಾ ಈ ಸುದ್ದಿ ನೋಡಿ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯಲ್ಲಿ ಎದುರು ಕಾಂಗ್ರೆಸ್ ಹೀನಾಯ ಸೋಲು ಕಂಡ ಬಳಿಕ ರಾಹುಲ್ ಗಾಂಧಿ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ನಿನ್ನೆ ರಾಜೀನಾಮೆ ನೀಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಹಂಗಾಮಿ ಅಧ್ಯಕ್ಷರಾಗಿ 90 ವರ್ಷದ ಮೋತಿಲಾಲ್ ವೋಹ್ರಾ ಅವರನ್ನ ಪಕ್ಷ ನೇಮಿಸಿದ್ದಾರೆ. ಈ ಎಲ್ಲಾ ಬೆಳವಣಿಗೆ ನಡೆದ ಬೆನ್ನಲ್ಲೇ ರಾಹುಲ್ ತಮ್ಮ ಟ್ವಿಟರ್ ಪ್ರೊಫೈಲ್ನಲ್ಲಿ ಬದಲಾವಣೆ ಮಾಡಿದ್ದಾರೆ. ಟ್ವಿಟರ್ ಪ್ರೊಫೈಲ್ನಲ್ಲಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂತಿದ್ದ ಪದವನ್ನ ರಾಹುಲ್ ತೆಗೆದುಹಾಕಿದ್ದಾರೆ. ಸದ್ಯಕ್ಕೆ ಅವರ ಟ್ವಿಟರ್ ಪ್ರೊಫೈಲ್ನಲ್ಲಿ ಇದು ರಾಹುಲ್ ಗಾಂಧಿ ಅವರ ಅಧಿಕೃತ ಖಾತೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸದಸ್ಯ, ಲೋಕಸಭಾ ಸದಸ್ಯ ಎಂಬುದು ಮಾತ್ರ ಕಾಣಸಿಗುತ್ತದೆ. ಟ್ವಿಟರ್ನಲ್ಲಿ ಬದಲಾವಣೆ ಮಾಡಿದ ಹಾಗೆ ಮುಂಬರುವ ದಿನಗಳಲ್ಲಿ ಪಕ್ಷದಲ್ಲಿ ಅಗತ್ಯ ಬದಲಾವಣೆ ತಂದು ಕಾಂಗ್ರೆಸ್ನ ಸದೃಢವಾಗಿ ಕಟ್ಟುವುದು ರಾಹುಲ್ ಗಾಂಧಿಯ ಕನಸಾಗಿದೆ. ಪ್ರತಿದಿನ ಎಷ್ಟೋ ಜನರು ತಮ್ಮ ಜಾಗವನ್ನು ಬೇಗ ತಲುಪಬೇಕೆಂದು ಸಂಚಾರ ನಿಯಮಗಳನ್ನು ಗಾಳಿಗೆ ತೂರಿ ರೆಡ್ ಸಿಗ್ನಲ್ ಇದ್ದರೂ ಅದನ್ನು ಲೆಕ್ಕಿಸದೆ ಸಿಗ್ನಲ್ ಜಂಪ್ ಮಾಡಿ ಹೋಗುವುದು ಸಾಮಾನ್ಯ. ಆದರೆ ಇದಕ್ಕೆಲ್ಲ ಫುಲ್ ಸ್ಟಾಪ್ ಇಡಲು ಹೈದರಾಬಾದ್ ಪೊಲೀಸರು ಮುಂದಾಗಿದ್ದು ಡಿಜಿಟಲ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದಾರೆ. ಹೌದು, ಹೈದರಾಬಾದ್ ಪೊಲೀಸರು ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರುವ ಜನರಿಗೆ ಪಾಠ ಕಲಿಸಲು ಮುಂದಾಗಿದ್ದು ಕೆಬಿಆರ್ ಪಾರ್ಕ್ ಟ್ರಾಫಿಕ್ ಸಿಗ್ನಲ್ ಜಂಕ್ಷನ್ಗಳಲ್ಲಿ ಎಲ್ಇಡಿ ಸ್ಕ್ರಿಪ್ಟ್ ಲೈಟ್ಗಳನ್ನು ಅಳವಡಿಸುವ ಮೂಲಕ ಡಿಜಿಟಲ್ ವ್ಯವಸ್ಥೆಯನ್ನು ಜಾರಿಗೆ ತಂದಿದೆ. ಈ ಯೋಜನೆಯ ಉದ್ದೇಶ ಅಪಘಾತಗಳನ್ನು ತಡೆದು ಸುಗಮ ಸಂಚಾರ ವ್ಯವಸ್ಥೆಗೆ ಅನುಕೂಲ ಮಾಡಿಕೊಡುವುದಾಗಿದೆ. ಇದನ್ನು ಮೀರಿ ಯಾರಾದರೂ ಸಂಚಾರ ಮಾಡಿದರೆ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿ ವ್ಯಕ್ತಿಗೆ ದಂಡ ಬೀಳೋದಂತೂ ಖಚಿತ. ನಗರದಲ್ಲಿ ಕೆಲವು ದಿನಗಳಿಂದ ಸಿಗ್ನಲ್ ಬಿದ್ದರೂ ಲೆಕ್ಕಿಸದೆ ಹಲವರು ಸಿಗ್ನಲ್ ಜಂಪ್ ಮಾಡಿ ಹೋಗುತ್ತಿದ್ದನ್ನು ನಾವು ಗಮನಿಸಿದ್ದು. ಇದನ್ನು ನಿಯಂತ್ರಿಸಲು ಈ ಹೊಸ ನಿಯಮವನ್ನು ಜಾರಿಗೆ ತಂದಿದ್ದು ಪ್ರಾಯೋಗಿಕವಾಗಿ ಕೆಬಿಆರ್ ಪಾರ್ಕ್ ಟ್ರಾಫಿಕ್ ಸಿಗ್ನಲ್ ಜಂಕ್ಷನ್ಗಳಲ್ಲಿ ಎಲ್ಇಡಿ ಸ್ಕ್ರಿಪ್ಟ್ ಲೈಟ್ಗಳನ್ನು ಅಳವಡಿಸಲಾಗಿದೆ ಎಂದು ಹೆಚ್ಚುವರಿ ಪೊಲೀಸ್ ಆಯುಕ್ತ ಸುನೀಲ್ ಕುಮಾರ್ ಮಾಹಿತಿ ನೀಡಿ. ಪ್ರಖ್ಯಾತ ಪೂರಿ ಜಗನ್ನಾಥ ದೇವಾಲಯಕ್ಕೆ ಇಂದು ಭೇಟಿ ನೀಡಿದ ಗೃಹ ಸಚಿವ ಅಮಿತ್ ಶಾ ಅವರು ಮಂಗಳಾರತಿ ಬೆಳಗಿದರು. ಪ್ರತಿ ವರ್ಷದಂತೆ ಜಗನ್ನಾಥ ದೇಗುಲದಲ್ಲಿ ರಥಯಾತ್ರೆ ನಡೆಯುತ್ತಿದ್ದು ಅಮಿತ್ ಶಾ ಪತ್ನಿ ಸೋನಾಲ್ ಶಾ ಸಮೇತ ಭಾಗವಹಿಸಿದ್ದಾರೆ. ಗೃಹ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ ಬಳಿಕ ಇದೇ ಮೊದಲ ಬಾರಿಗೆ ಜಗನ್ನಾಥ ದೇಗುಲಕ್ಕೆ ಅವರು ಭೇಟಿ ನೀಡಿದ್ದಾರೆ. 2 ದಿನಗಳ ಪ್ರವಾಸ ಕೈಗೊಂಡು ಹಲವು ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ. ಇಂದಿನಿಂದ 9 ದಿನಗಳ ಕಾಲ ನಡೆಯುವ ರಥೋತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳಲಿದ್ದಾರೆ.
ನಿಯತ್ತಿಗೆ ಇನ್ನೊಂದು ಹೆಸರೇ ಶ್ವಾನ. ಚೂರು ರೊಟ್ಟಿ ನೀಡಿದ್ರು ಕೊನೆಯವರೆಗೂ ಅದು ನಮ್ಮನ್ನ ಮರೆಯಲ್ಲ ಅನ್ನೋ ಮಾತು ಸುಳ್ಳಲ್ಲ. ಇಲ್ಲೊಂದು ಕಡೆ ತನ್ನ ಮಾಲೀಕರು ಬಿಟ್ಟು ಹೋದಾಗ ಎಲ್ಲಿಯೂ ಹೋಗದೆ ಪೆಚ್ಚು ಮರಿ ಹಾಕಿಕೊಂಡಿದ್ದ ಶ್ವಾನಕ್ಕೀಗ ಪೊಲೀಸ್ ಠಾಣೆಯೇ ಆಶ್ರಯ ತಾಣವಾಗಿದೆ. ಹೌದು, ಸುಲ್ತಾನ್ ಹೆಸರಿನ ಈ ಶ್ವಾನವನ್ನ ಸಾಕುತ್ತಿದ್ದ ಕುಟುಂಬದ 6 ಮಂದಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿದ್ದಾರೆ. ತನ್ನ ಮಾಲೀಕರನ್ನ ಪೊಲೀಸರು ಬಂಧಿಸಿದಾಗ ಶ್ವಾನದ ಆಕ್ರೋಶ ಎಲ್ಲೇ ಮೀರಿತು. ಆನಂತರ ತನ್ನವರು ಯಾರೂ ಇಲ್ಲದೆ ದುಃಖದಿಂದ ಆಹಾರ ನೀರು ಸೇವಿಸದೆ ಮನೆಯಲ್ಲಿದ್ದ ಶ್ವಾನವನ್ನ ಪೊಲೀಸರು ಈಗ ಪ್ರೀತಿಯಿಂದ ಸಲಹುತ್ತಿದ್ದಾರೆ. ಈಗ ಸುಲ್ತಾನ್ ಪೊಲೀಸ್ ಠಾಣೆಯಲ್ಲಿ ಮನೆ ಮಾಡಿಕೊಂಡು ಅಲ್ಲಿನ ಆಹಾರವನ್ನೇ ಸೇವನೆ ಮಾಡುತ್ತಾ ಪೊಲೀಸ್ ಕುಟುಂಬದ ಸದಸ್ಯನಾಗಿ ಆಗಿಬಿಟ್ಟಿದ್ದಾನೆ. ಛೋಟಿ ಬಜಾರಿಯ ಪೊಲೀಸ್ ಠಾಣೆಯ ಅಧಿಕಾರಿ ಮನೀಷ್ ತಿವಾರಿ ಅವರು ನಾಯಿಯ ಸ್ಥಿತಿ ಕಂಡು ಮಗುವಿನಂತೆ ನೋಡಿಕೊಳ್ಳುತ್ತಿದ್ದಾರೆ. ಯಾರಾದರೂ ಶ್ವಾನವನ್ನ ಸಾಕಿಕೊಳ್ಳುವುದಾದ್ರೆ ನೀಡುವುದಾಗಿಯೂ ಹೇಳಿದ್ದಾರೆ. तो सभी जेल में वर्तमान में, लेकिन उनका जो कुत्ता था भूख प्यास से तड़प रहा था, क्योंकि उस बेजुबान जानवर की कोई गलती नहीं है, इसलिए उसको छोटी बजरिया चौकी पुलिस के द्वारा चौकी में संरक्षण दिया गया है. तो वो अभी यहीं पर वर्तमान में रह रहा है. उसके खाने पीने की व्यवस्था सब हमारी तरफ से की जा रही है. आगे यदि उसके परिजन की जो भी यानी आरोपीगण है. ಎಐಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಹುಲ್ ಗಾಂಧಿ ರಾಜೀನಾಮೆ ನೀಡಿದ್ದು ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಜಮ್ಮು ಕಾಶ್ಮೀರ ಮಾಜಿ ಮುಖ್ಯಮಂತ್ರಿ ಫಾರೂಕ್ ಅಬ್ದುಲ್ಲಾ ತಮ್ಮ ಅಭಿಪ್ರಾಯ ಹೊರಹಾಕಿದ್ದಾರೆ. ಮುಬಾರಕ್ ಹೋ, ನೀವು ನಿಮ್ಮ ನಿರ್ಧಾರಕ್ಕೆ ಬದ್ಧರಾಗಿದ್ದೀರಿ ಎಂದಿರುವ ಫಾರೂಕ್ ಅಬ್ದುಲ್ಲಾ, ರಾಹುಲ್ ಗಾಂಧಿ ಇನ್ನು ಯುವಕ, ಮುಂದಿನ ದಿನಗಳಲ್ಲಿ ಈ ಹುದ್ದೆ ಅಲಂಕರಿಸುವ ಅವಕಾಶ ಬರುತ್ತದೆ, ಹಿಂದಿನಿಂದಲೂ ಆ ಸ್ಥಾನಕ್ಕೆ ಬೇರೆ ವ್ಯಕ್ತಿ ಆಯ್ಕೆಗೊಳ್ಳಬೇಕು ಎಂಬುದು ರಾಹುಲ್ ಗಾಂಧಿ ಅವರ ಆಶಯವಾಗಿತ್ತು. ಲೋಕಸಭಾ ಚುನಾವಣೆ ಸೋಲಿನಿಂದ ಅವರು ನಿರ್ಧಾರ ಕೈಗೊಂಡಿದ್ದಾರೆ ಎಂದು ನನಗೆ ಅನಿಸುತ್ತಿಲ್ಲ. ಇನ್ಮುಂದೆ ರಾಹುಲ್ ಗಾಂಧಿ ಸಣ್ಣ ಕಾರ್ಯಕರ್ತರಂತೆ ಕೆಲಸ ಮಾಡಿ ಪಕ್ಷವನ್ನು ತಳಮಟ್ಟದಿಂದ ಬಲಿಷ್ಠಗೊಳಿಸಬಹುದು ಎಂದು ಹೇಳಿದ್ದಾರೆ. ಪ್ರಮುಖ ಸೋಷಿಯಲ್ ಮೀಡಿಯಾಗಳಾದ ವಾಟ್ಸಪ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿ ನಿನ್ನೆ ಕಾಣಿಸಿಕೊಂಡಿದ್ದ ತಾಂತ್ರಿಕ ದೋಷ ಇಂದು ನಿವಾರಣೆಯಾಗಿದೆ. ಈ ಜಾಲತಾಣಗಳಲ್ಲಿ ಯಾವುದೇ ಫೈಲ್ಗಳನ್ನು ಅಪ್ಲೋಡ್ ಹಾಗೂ ಡೌನ್ಲೋಡ್ ಮಾಡಲು ನಿನ್ನೆ ಸಾಧ್ಯವಾಗಲಿಲ್ಲ. ಇದರಿಂದ ಭಾರತ ಸೇರಿ ವಿದೇಶಗಳಲ್ಲಿನ ಜನರು ತೊಂದರೆ ಅನುಭವಿಸುವಂತಾಗಿತ್ತು. ಇಂದು ಬೆಳಗ್ಗೆ ಫೇಸ್ಬುಕ್ ಕಂಪನಿಯು ತನ್ನಿಂದಾದ ಸಮಸ್ಯೆಗೆ ಕ್ಷಮೆಯಾಚಿಸಿ ಆಪ್ನಲ್ಲಿನ ತೊಂದರೆಯನ್ನು ಸರಿಪಡಿಸಲಾಗಿದೆ ಎಂದು ಹೇಳಿದೆ. ವಾಟ್ಸಪ್ ಹಾಗೂ ಇನ್ಸ್ಟಾಗ್ರಾಮ್ಗಳಲ್ಲಿನ ಸಮಸ್ಯೆ ಸಹ ನಿವಾರಣೆಯಾಗಿದೆ. ಬಳಕೆದಾರರ ಮುಖದಲ್ಲಿ ಮಂದಹಾಸ ಮೂಡಿದೆ. ಆನೆಗಳನ್ನು ಓಡಿಸುವಾಗ 50 ಅಡಿ ಬಂಡೆ ಮೇಲಿಂದ ಬಿದ್ದು ಗಂಡಾನೆ ಸಾವು. ಜಿಲ್ಲೆಯ ಭದ್ರಾ ವನ್ಯಜೀವಿ ಅರಣ್ಯದಿಂದ ಹೊರಬಂದಿದ್ದ ಕಾಡಾನೆಯೊಂದು 50 ಅಡಿ ಬಂಡೆ ಮೇಲಿಂದ ಬಿದ್ದು ಸಾವನ್ನಪ್ಪಿರುವ ದಾರುಣ ಘಟನೆ ನಡೆದಿದೆ. ಬಾಳೆಹೊನ್ನೂರು ಸಮೀಪದ ಹಾರಂಬಿ ಗ್ರಾಮದಲ್ಲಿ 2 ಆನೆಗಳು 1 ವಾರದಿಂದ ಕಾಫಿ ತೋಟವನ್ನು ಹಾಳುಗೆಡುತ್ತಿದ್ದವು. ಈ ಹಿನ್ನೆಲೆಯಲ್ಲಿ ವನ್ಯಜೀವಿ ವಿಭಾಗದ ಸಿಬ್ಬಂದಿ ಆನೆಗಳನ್ನು ಓಡಿಸುವಾಗ ಆಕಸ್ಮಿಕವಾಗಿ ಅವಘಡ ಸಂಭವಿಸಿದೆ. ಕಾಡಾನೆಗೆ 50 ವರ್ಷ ವಯಸ್ಸಾಗಿದ್ದು ಮೇಲಿಂದ ಬಿದ್ದ ರಭಸಕ್ಕೆ ಗಂಭೀರವಾಗಿ ಗಾಯಗೊಂಡಿತ್ತು. ಇದರಿಂದ ನಿತ್ರಾಣಗೊಂಡು ಆನೆ ಸಾವನ್ನಪ್ಪಿದೆ. ಘಟನೆ ನಡೆದ ಸ್ಥಳಕ್ಕೆ ಜಿಲ್ಲಾ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.